Hi everyone, welcome you all. In the previous videos, we have discussed about inductive effect and hyperconjugation. In the today's session, we will start with the resonance study. Before starting the video, I request you, please share this video to your other group and subscribe the channel. So what is resonance? When a single Lewis structure is incapable to explain the properties of a molecule, then we need two or more structures. Single Lewis structure dinda namaga adra properties anna helike explain madlikke aaglilla antandra avag namaga two or more structures bekaagtava. So these structures are called as resonance structure. These structures ke naave nanta karitivi resonance structures. RS means resonance structure. And the next point is resonance structure are hypothetical but must be valid Lewis structure. The resonance structures ellanu en irthavala hypothetical irthava adralli valid structure agod en antandre Lewis structure should be valid. Resonance hybrid is the actual structure. Out of those structure, resonance hybrid enirthadala adu actual structure agirthada. Resonance hybrid has the lowest energy, so resonance hybrid is most stable. Resonance hybrid yak namaga actual structure antandra adra energy enirthadala least irthada baala kadime irthada. So that will be the most stable structure. These are the some points regarding resonance. So we will discuss how resonance takes place with example. Example mukantara nava study madona alli nimage easy agi understand aagtada. So this is O3 ozone. O3 ozone. How we can write O double bond O single bond O minus. Illi positive charge bartada illi negative charge bartada yakandre ee oxygen mele more bond agava ee oxygen mele onda bond ada adakke negative charge bartada illi extra bond irodrindre positive charge bartada ee oxygen ge two bonds satisfy agava adakka yav charge nu illa. So in this way we can write this O3. ಇದರಲ್ಲಿ ಬಾಂಡ್ ಲೆಂತ್ ಅನ್ನು ಹೇಗೆ ಹೇಳಬಹುದು ಸಿಂಗಲ್ ಬಾಂಡ್ ಮತ್ತು ಡಬಲ್ ಬಾಂಡ್ ಟ್ರಿಪಲ್ ಬಾಂಡ್ ಅಂತಂದ್ರೆ ಬಾಂಡ್ ಲೆಂತ್ ಹೌ ವಿ ಕ್ಯಾನ್ ರೈಟ್ ಟ್ರಿಪಲ್ ಬಾಂಡ್ ಈಸ್ ಲೆಸ್ ಬಾಂಡ್ ಲೆಂತ್ ಆಸ್ ಕಂಪೇರ್ ಟು ಡಬಲ್ ಬಾಂಡ್ ಅಂಡ್ ವಿಚ್ ಈಸ್ ಹ್ಯಾವಿಂಗ್ ಎ ಲೆಸ್ ಬಾಂಡ್ ಲೆಂತ್ ಆಸ್ ಕಂಪೇರ್ ಟು ಸಿಂಗಲ್ ಬಾಂಡ್. ಸಿಂಗಲ್ ಬಾಂಡ್ ಯಾವಾಗಲೂ ದೊಡ್ಡದಿರ್ತದೆ ಅದರ ನೆಕ್ಸ್ಟ್ ಡಬಲ್ ಬಾಂಡ್ ದೊಡ್ಡಿರ್ತದೆ ಅದರ ನೆಕ್ಸ್ಟ್ ಟ್ರಿಪಲ್ ಬಾಂಡ್ ಇರ್ತದೆ ಯಾಕಂದ್ರೆ ಪೈ ಬಾಂಡ್ ಇನ್ಕ್ರೀಸ್ ಆಗ್ಕೋತ ಹೋಗ್ತದೆ. ಸೊ ಬಾಂಡ್ ಲೆಂತ್ ಮತ್ತು ಬಾಂಡ್ ಎನರ್ಜಿ ಏನದವಲ್ಲ ಎರಡು ಅಪೋಸಿಟ್ ಟು ಈಚ್ ಅದರ. ಈಗ ಟ್ರಿಪಲ್ ಬಾಂಡ್ ಎನರ್ಜಿ ಮೂರ್ ಇರ್ತದ ಆಸ್ ಕಂಪೇರ್ ಟು ಡಬಲ್ ಬಾಂಡ್ ಅಂಡ್ ಡಬಲ್ ಬಾಂಡ್ ಎನರ್ಜಿ ಇಸ್ ಮೋರ್ ಆಸ್ ಕಂಪೇರ್ ಟು ಸಿಂಗಲ್ ಬಾಂಡ್. ಸೊ how we can say that here the single bond is bond length is length more antant heng helabodu antandra idanna nava double bond ana x ant consider madidrive illi single bond a y ant consider madona. So bond length en aagtada ivag illi x mattu y olagade yavudra bond length more ada. So according to this bond length x having a lesser bond length yakandre double bond irodrinda idrida bond length kadme ada matha ill single bond irodrinda idr bond length jaasti ada. X is lesser than y. Y the bond length enadala more ada. Idu namaga illi structure mel helatiyu but according to experiment en aagtada antandra erdutra bond length enadavu equal adavu. X is equal to y andre erdutra bond length equal ada according to experimentally. This is experimentally proved. Idnava in general structure nod helthivi but illi experimentally idrda erdutra bond length enadava equal adava ad hega antandre. See consider this molecule O double bond O and single bond O minus. ಇದರಲ್ಲಿ ಒಂದು ಸಿಗ್ಮಾ ಬಾಂಡ್ ಅದ ಇನ್ನೊಂದು ಪೈ ಬಾಂಡ್ ಅದ ಇದರಲ್ಲಿ ಓನ್ಲಿ ಸಿಗ್ಮಾ ಬಾಂಡ್ ಅಷ್ಟೇ ಅದ. ಸೊ ದಿಸ್ ಈಸ್ ದ ಸ್ಟ್ರಕ್ಚರ್ ಒನ್. ಇದನ್ನು ನಾವು ರಿಸೋನೆನ್ಸ್ ಸ್ಟ್ರಕ್ಚರ್ ಹಾಕಿದೀವಿ ಅಂತಂದ್ರೆ ಈ ಡಬಲ್ ಬಾಂಡ್ ಒಳಗಿಂದ ಪೈ ಬಾಂಡ್ ಏನದಲ್ಲ ಪೈ ಬಾಂಡ್ ಶಿಫ್ಟಿಂಗ್ ಟುವರ್ಡ್ಸ್ ದಿಸ್ ಟು ಆಕ್ಸಿಜನ್. ಸೊ ಹೌ ವಿ ಕ್ಯಾನ್ ರೈಟ್ ಓ ಸಿಂಗಲ್ ಬಾಂಡ್ ಓ ಟೂ ಇಲ್ಲಿ ಡಬಲ್ ಬಾಂಡ್ ಬರತದ ಇಲ್ಲಿ ಓ ಮೈನಸ್ ಚಾರ್ಜ್ ಬರ್ತದ. ಸೊ ಇಲ್ಲಿ ಪಾಸಿಟಿವ್ ಚಾರ್ಜ್ ಬರ್ತದ
ಈ ಡಬಲ್ ಬಾಂಡ್ ಏನಿತ್ತಲ್ಲ ಪೈ ಬಾಂಡ್ ಇಲ್ಲಿ ಈ ಕಡೆ ಶಿಫ್ಟ್ ಆಗ್ಲಿಕ್ಕತ್ತದ ಸೊ ದಿಸ್ ಈಸ್ ದ ರಿಸೋನೆನ್ಸ್ ಸ್ಟ್ರಕ್ಚರ್ ಆಫ್ ದಿಸ್ ಓ ತ್ರೀ ಸೊ ಹೆನ್ಸ್ ಇವಾಗ ಏನಾಯ್ತು ಇಲ್ಲಿ ಒಂದ್ ಪೈ ಬಾಂಡ್ ಬಂತು ಒಂದ್ ಸಿಗ್ಮಾ ಬಾಂಡ್ ಬಂತು ಇದು ಒಂದು ಸಿಗ್ಮಾ ಬಾಂಡ್ ಸ್ಟ್ರಕ್ಚರ್ ಒನ್ ಅಂಡ್ ಟೂ ಆರ್ ದಿ ರಿಸೋನೆನ್ಸ್ ಸ್ಟ್ರಕ್ಚರ್ಸ್ ಈ ಸ್ಟ್ರಕ್ಚರ್ ಒನ್ ಮತ್ತು ಟೂಕ್ ನಾವೇನಂತೀವಿ ರಿಸೋನೆನ್ಸ್ ಸ್ಟ್ರಕ್ಚರ್ಸ್ ಅಂತ ಕರಿತೀವಿ ಸೊ ಸಿಮಿಲರ್ಲಿ ಈಗ ಎರಡು ಈಕ್ವಲ್ ಹೇಗಾಗ್ತಾವ ಅಂತ ಚೆಕ್ ಮಾಡೋಣ ಈ ಡಬಲ್ ಬಾಂಡ್ ಏನೈತ್ಲ ಈ ಎರಡು ಆಕ್ಸಿಜನ್ ನಡುನು ಐತಿ ಈ ಎರಡು ಆಕ್ಸಿಜನ್ ನಡುನು ಐತಿ ದಟ್ ಈಸ್ ದಟ್ ಮೀನ್ಸ್ ಪೈ ಬಾಂಡ್ ಏನೈತಿಲ್ಲ ಫಸ್ಟ್ ಗೆ ಅಲ್ಲಿತ್ತು ಇನ್ ಬಿಟ್ವೀನ್ ದೀಸ್ ಟು ಆಕ್ಸಿಜನ್ ಆಮೇಲೆ ಇಲ್ಲದ ರಿಸೋನೆನ್ಸ್ ಸ್ಟ್ರಕ್ಚರ್ ಬರ್ದ ಮೇಲೆ ಇನ್ ಬಿಟ್ವೀನ್ ದೀಸ್ ಟು ಸ್ಟ್ರಕ್ಚರ್ಸ್ ಇದೆ ಸೊ ಪೈ ಬಾಂಡ್ ಈಸ್ ಡಿಲೋಕಲೈಸಿಂಗ್ ಥ್ರೂಔಟ್ ದೀಸ್ ತ್ರೀ ಆಕ್ಸಿಜನ್ ಅದು ಪೈ ಬಾಂಡ್ ಏನೈತಿಲ್ಲ ಮೂರು ಆಕ್ಸಿಜನ್ ನಡು ಡಿಲೋಕಲೈಸ್ ಆಗತ್ತದ ಹಂಗಂತಂದ್ರೆ ನೋಡ್ರಿ ಪೈ ಬಾಂಡ್ ಇಲ್ಲಿ ಫಸ್ಟ್ ಆಮೇಲೆ ಇಲ್ಲದ ದಟ್ ಮೀನ್ಸ್ ದ ಪೈ ಬಾಂಡ್ ಈಸ್ ಡಿಲೋಕಲೈಸಿಂಗ್ ಥ್ರೂಔಟ್ ದೀಸ್ ತ್ರೀ ಆಕ್ಸಿಜನ್ ದಿಸ್ ಈಸ್ ಅವರ್ ಎಕ್ಸ್ ಅಂಡ್ ದಿಸ್ ಈಸ್ ಅವರ್ ವೈ ದಿಸ್ ಈಸ್ ಅ ಪಾಸಿಟಿವ್ ಚಾರ್ಜ್ ಬಿಕಾಸ್ ದಿಸ್ ಡಬಲ್ ಬಾಂಡ್ ಏನದ ಆಕ್ಸಿಜನ್ ನೋಡು ಥ್ರೂನ ಹೊಂಟದ ಸೊ ವಿ ವಿಲ್ ಗೆಟ್ ಹಿಯರ್ ಪಾಸಿಟಿವ್ ಚಾರ್ಜ್ ಇಲ್ಲಿ ಇದ್ರ ಮೇಲೆ ಎಷ್ಟು ಚಾರ್ಜ್ ಬರ್ತದ ಅಂದ್ರೆ ಮೈನಸ್ ಹಾಫ್ ಬರ್ತದ ಇದ್ರ ಮೇಲೂ ಮೈನಸ್ ಹಾಫ್ ಬರ್ತದ ಯಾಕಂತಂದ್ರೆ ಈ ಪೈ ಬಾಂಡ್ ಏನದಲ್ಲ ಈ ಕಡೆನು ಶಿಫ್ಟ್ ಆಗತ್ತದ ಈ ಶೇರಿಂಗ್ ಬಿಟ್ವೀನ್ ದೀಸ್ ಟು ಆಕ್ಸಿಜನ್ ಆಸ್ ವೆಲ್ ಆಸ್ ದೀಸ್ ಟು ಆಕ್ಸಿಜನ್ ಹೆನ್ಸ್ ವಿ ವಿಲ್ ಗೆಟ್ ಹಿಯರ್ ದ ಮೈನಸ್ ಹಾಫ್ ಬರ್ತದ ಇವೆರಡದ್ರ ನಡು ಅಂಡ್ ಬಾಂಡ್ ಲೆಂತ್ ಶುಡ್ ಬಿ ಹಿಯರ್ ಬಾಂಡ್ ಲೆಂತ್ ಶುಡ್ ಬಿ ಹಿಯರ್ ಎಕ್ಸ್ ಈಸ್ ಈಕ್ವಲ್ ಟು ವೈ ಎಕ್ಸ್ ಮತ್ತು ವೈ ನೋಡು ಎರಡದ್ರ ಬಾಂಡ್ ಲೆಂತ್ ಸೇಮ್ ಅದ ನೋಡ್ರಿ ಇಲ್ಲಿ ಒನ್ ಅಂಡ್ ಹಾಫ್ ಇಲ್ಲಿ ಒನ್ ಅಂಡ್ ಹಾಫ್ ಒಂದ್ ಬಾಂಡ್ ಅದ ಇನ್ನೊಂದು ಪಾರ್ಶಿಯಲ್ ಬಾಂಡ್ ಅದ ಹೆನ್ಸ್ ವಿ ವಿಲ್ ಗೆಟ್ ಹಿಯರ್ ಎಕ್ಸ್ ಈಸ್ ಈಕ್ವಲ್ ಟು ವೈ ದಿಸ್ ಈಸ್ ದ ರಿಸೋನೆನ್ಸ್ ಹೈಬ್ರಿಡ್ ಇದಕ್ಕೆ ನಾವು ರಿಸೋನೆನ್ಸ್ ಹೈಬ್ರಿಡ್ ಅಂತ ಕರಿತೀವಿ ದೀಸ್ ಟು ಆರ್ ದಿ ರಿಸೋನೆನ್ಸ್ ಸ್ಟ್ರಕ್ಚರ್ಸ್ ಅಂಡ್ ದಿಸ್ ಈಸ್ ಅ ರಿಸೋನೆನ್ಸ್ ಹೈಬ್ರಿಡ್ ರಿಸೋನೆನ್ಸ್ ಹೈಬ್ರಿಡ್ ಈಸ್ ದ ಆಕ್ಚುಯಲ್ ಸ್ಟ್ರಕ್ಚರ್ ನಾವು ಆಲ್ರೆಡಿ ರಿಸೋನೆನ್ಸ್ ಬಗ್ಗೆ ಸ್ಟಡಿ ಮಾಡ್ಬೇಕಾದ್ರೆ ರಿಸೋನೆನ್ಸ್ ಹೈಬ್ರಿಡ್ ಇರೋದನ್ನ ಆಕ್ಚುಯಲ್ ಸ್ಟ್ರಕ್ಚರ್ ಅಂತ ಹೇಳಿ ಹೆನ್ಸ್ ದ ಬಾಂಡ್ ಲೆಂತ್ ಹಿಯರ್ ಇಟ್ ಈಸ್ ಎಕ್ಸ್ ಈಸ್ ಈಕ್ವಲ್ ಟು ವೈ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ